ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ. ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ. ಓದಿದರು ಗೀಚಿದರು ಒಲೆಯ ಊದಬೇಕು, ತಾಯಿ ಆಗಬೇಕು. ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ ನಿನ್ನ ಮಕ್ಕಳು ಕಲಿಸಬೇಕು. ಕಾವೇರಿ ನೀರಲ್ಲಿ ಬೇಳೆ ಬೇಯಿಸಬೇಕು, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ. ಜಾರಿದರು ಎಡವಿದರು ಕೈ ಹಿಡಿಯುತ್ತಾಳೆ, ತಾಯಿ ಕಾಯುತ್ತಾಳೆ. ಭೂಮಿ ತಾಯಿ ನೀ ಸತ್ತರು ಕರಿತಾಳೆ, ತಾಯಿ ಭಾಷೆ ನೀ ಹೋದರು ಇರುತ್ತಾಳೆ. ಸಾವಲ್ಲಿ ಕಾವೇರಿ ಬಾಯಿಗೆ ಸಿಗುತ್ತಾಳೆ, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ. ಥ್ಯಾಂಕ್ ಯು ಸೊ ಮಚ್ ಫ್ರೆಂಡ್ಸ್. ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ, ತುಂಬ ಹಳ್ಳಿ ಸೊಬಗು ಮೂವಿ, ಜಗ್ಗೇಶ್ ಮೂವಿ ಅಂತ ಹೇಳ್ತೀನಿ. ಈ ಮೂವಿ ಬಂದ್ಬಿಟ್ಟು ಬೇವು ಬೆಲ್ಲ. ಯಾರೆಲ್ಲ ನೋಡಿಲ್ಲ ಹಳ್ಳಿಯ ಸೊಬಗು ಮೂವಿ ತುಂಬ ಚೆನ್ನಾಗಿರುತ್ತೆ. ಓಕೆನಾ ಫ್ರೆಂಡ್ಸ್. ಈ ಮೂವಿ ಏನಪ್ಪ ಅಂದರೆ ವಿಶೇಷ, ಈ ಮೂವಿಲಿ ಮಾವನ ಮಗಳನ್ನ ಜಗ್ಗೇಶು ಪ್ರೀತಿಸಿರ್ತಾರೆ. ಮಾವನು ಕೊಡೋಕ್ಕೆ ಇಷ್ಟ ಆಗಿರ್ತಾನೆ ತಂಗಿ ಮಗನಿಗೆ, ಆದರೂ ಏನು ಮಾಡೋಕ್ಕಾಗಲ್ಲ. ಮಾವನ ಮಗಳು ಸಿಟಿಯಲ್ಲಿ ಕಾಲೇಜು ಅಲ್ಲೇ ಓದಿರುತ್ತೆ, ಅಲ್ಲೇ ಓದಿರ್ತಾಳೆ. ಅಲ್ಲೇ ಓದ್ಕೊಂಡು ಲವ್ ಮಾಡ್ಕೊಂಡು ತಪ್ಪು ದಾರಿಲಿ ಹಿಡ್ದಿರ್ತಾಳೆ. ಆದರೆ ತಪ್ಪು ದಾರಿಲಿ ಹಿಡ್ದಾಗ ಪಾಪ ಆಕೆ ಅನಿಸಿಕೆ, ಪಾಪ ಚಿಕ್ಕ ಪ್ರಾಯದ ಹುಡುಗಿ ಅಲ್ವಾ, ಆ ರೀತಿ ಬರ್ಬೇಕಾರೆ ಊರಲ್ಲಿ ಆಗ ಏನು ಗೊತ್ತಾಗಲ್ಲ. ಪಾಪ ಜಗ್ಗೇಶ್ನ ಮದುವೆ ಆಗಲ್ಲ, ಇನ್ನೊಬ್ಬರು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆದರೂ ಮೋಸ ಮಾಡಿಬಿಟ್ಟು ಊರಿಗೆ ಬಿಟ್ಟು ಹೋಗಿರ್ತಾನೆ. ಆದರೂ ಫ್ರೆಂಡ್ಸ್, ಆದರೂ ಸೋದರ ಮಾವ ಗೊತ್ತಾಗಿರೋದಿಲ್ಲ, ಮಾವನ ಮಗಳು ಅಂತ ಮುಚ್ಚಾಕಬೇಕಲ್ವ, ಯಾರಿಗೂ ತೊಂದರೆ ಆಗಬಾರ್ದು ಅಂತ. ಅದು ನಾನೇ ಮಾಡಿದ್ದು ಅಂತ ತಪ್ಪು ಮಾಡಿದ್ದೀನಿ ಅಂತ ಸುಳ್ಳಾಗಿ ಹೇಳ್ತಾನೆ. ಅದನ್ನು ಎಲ್ಲರೂ ಪಶ್ಚಾತ್ತಾಪ ಪಡ್ತಾರೆ ಈ ಮೂವಿಲಿ ಅನ್ನೋದು ಫ್ರೆಂಡ್ಸ್ ನನ್ನ ಉದ್ದೇಶ. ಆದರೂ ನಾನು ಸ್ಪಷ್ಟವಾಗಿ ನಾನು ಅಂದರೆ ಆವಾಗ ಸಣ್ಣ ಹುಡುಗನಲ್ಲಿ ಈ ಮೂವಿ ನೋಡಿದ್ದು, ಇತ್ತೀಚೆಗಂತೂ ನಾನು ನೋಡಿಲ್ಲ. ಆದಷ್ಟು ತಿಳಿದಷ್ಟು ನಾನು ನೋಡಿದ್ದೀನಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡಿಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ.